ಈ ಬಾರಿಯ ಬಕ್ರೀದ್ಗಾಗಿ ಏನು ಚಾಮರಾಜಪೇಟೆಯ ಮಾರ್ಕೆಟ್ ಬಳಿ ಸಾಕಷ್ಟು ವೆರೈಟೀಸ್ ಆಫ್ ಕುರಿಗಳು ಮೇಕೆಗಳು ಎಲ್ಲವೂ ಕೂಡ ಬಂದಿದೆ. ಸೊ ಅದರಲ್ಲಿ ಅಜ್ಮೀರ್ ತಳಿಯಾಗಿರುವಂತಹ ಬಾಂಡ್ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್, ಜೊತೆಗೆ ಇದರ ಮಾಂಸ ತುಂಬಾ ಟೇಸ್ಟಿ ಆಗಿರುತ್ತಂತೆ. ಸೊ ನೀವು ಗಮನಿಸ್ತಾ ಇರ್ಬೋದು ಇವೆಲ್ಲವೂ ಕೂಡ ಅಜ್ಮೀರ್ ತಳಿಯ ಬಾಂಡ್ ಅನ್ನುವಂತಹ ಮೇಕೆಗಳು. ಸೊ ಇವುಗಳನ್ನ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಏನು ನಾನ್ ವೆಜ್ ಪ್ರಿಯರು ಖರೀದಿ ಮಾಡ್ತಾರಂತೆ. ಸೊ ಇದೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ ಜೊತೆ ಅದ್ರ ಓನರ್ ಇದಾರೆ. ಸರ್ ಹೇಳಿ, ಇದು ಯಾವ ತಳಿ, ಏನು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಹೇಗೆ? ತುಂಬಾ ರುಚಿ ಇರುತ್ತೆ ಇವು. ಇವು ಜನ ಜಾಸ್ತಿ ಲೇಕ್ ಮಾಡ್ತಾರೆ, ಬನಾರಸ್ ಅವರು ತುಂಬಾ ಪ್ರೀತಿಯಿಂದ ತಗೊಂಡೋಯ್ತಾರೆ ಇವು ಅಜ್ಮೀರ್ ಮಳ್ಳಿ. ಎಷ್ಟು ತೂಕ ಇದೆ ಇವೆಲ್ಲ? ಇವಾಗ ನನ್ನ ಹತ್ರ 40 ಕೆಜಿ 45 ಕೆಜಿ ಐತೆ, 120-130 ಕೆಜಿ ಇರ್ತದೆ ನನ್ನ ಹತ್ರ. ರೇಟ್ ಎಲ್ಲ ಎಷ್ಟು ಇದೆ? 500 ರೂಪಾಯಿ ತೂಕ, 480 ರೂಪಾಯಿ ತೂಕ ಹಾಕ್ಬಿಡ್ತಾ ಇದ್ದೀನಿ ನಾನು. ವರ್ಷ ಎಲ್ಲ ನಾವು ಈ ಮರಿ ವ್ಯಾಪಾರನೇ ಮಾಡೋದು ಚಾಮರಾಜಪೇಟೆ ಮೈದಾನಲ್ಲಿ ಕುರಿ ವ್ಯಾಪಾರ. ನೀವು ಅರ್ಧ ರಾತ್ರಿ ಗಿರಾಕಿ ಫೋನ್ ಮಾಡಿದ್ರು ನಾವು ಬಂದ್ ಮರಿ ಕೊಡ್ತೀವಿ. ಹೇಗಿದೆ ಈ ಬಾರಿ ಡಿಮ್ಯಾಂಡ್ ಹೇಗಿದೆ? ಕೆಲವು ವ್ಯಾಪಾರಿಗಳು ಹೇಳ್ತಾ ಇದ್ರು ಸ್ವಲ್ಪ ಕಡಿಮೆ ಇದೆ ಈ ಸಲ, ತುಂಬಾ ಚೌಕಾಸಿ ಮಾಡ್ತಿದ್ದಾರೆ ಜನ ಅಂತ. ಜನ ಚೌಕಾಸಿ ಮಾಡ್ತಾರೆ, ಕೇಳ್ತಾರ, ಎಲ್ಲಾರ್ಗು ಒಂದು ಆಸೆ ಇರುತ್ತೆ, ಕಮ್ಮಿಗೆ ಸಿಕ್ಕಿದ್ರೆ ತಗೊಂಡೋಗೋಣ ಅನ್ಕೊಂಡು. ನಮಗೂ ಬರ್ಬೇಕಲ್ಲ, ನಾವು ಅಲ್ಲಿಂದ ಕೊಂಡ್ಕೊಂಡು ಬಂದು ಇಲ್ಲಿ ಮಾರೋದು 2500 ಕಿಲೋಮೀಟರ್ ಇಂದ, ನಮಗೂ ಒಂದು 500 ರೂಪಾಯಿ ಕೂಲಿ ಉಳ್ಕೊಂಡ್ರೆ ನಾವು ಗಿರಾಕಿಗೆ ಮಾರೋದು. ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿದೆ, ಹಾಗಾದ್ರೆ ಎಂಡ್ ಪ್ರೈಸ್ ಎಷ್ಟಿದೆ? ಸ್ಟಾರ್ಟಿಂಗ್ ಪ್ರೈಸ್ 20,000 ಅಂತ ಹಿಡ್ದಿ, ನನ್ನ ಹತ್ರ 60,000 80,000 1,00,000 ಅದು ಆತ ಬರುತ್ತೆ. ಎಷ್ಟು ಮಾರಿದೀರಾ ಈ ಸಲ ಬಕ್ರೀದಲ್ಲಿ? ಮಾರಿದೀನಿ ಒಂದು 600 ಮರಿ ಮಾರಿದೀನಿ, ಕಮ್ಮಿ ಈ ವರ್ಷ, ಇಲ್ಲ ಅಂದ್ರೆ 1,500-2,000 ಮರಿ ಮಾರ್ತಾ ಇದ್ದಾರೆ. ರೆಗ್ಯುಲರ್ ಕಸ್ಟಮರ್ಸ್ ಬರ್ತಾರ, ಹೇಗೆ ಇದನ್ನ ಟೇಸ್ಟ್ ಮಾಡೋದು? ನಮ್ಗೆ ಹುಡ್ಕೊಂಡ್ ಬರ್ತಾರೆ ನಮ್ಮ ಹತ್ರ ಗಿರಾಕಿ ಜನ ಬರೋದು. ನಿಮ್ಮ ಹತ್ರ ಮಾತ್ರ ಸಿಗತ್ತಾ, ಇಲ್ಲಿ ಬೇರೆಯವ್ರ ಹತ್ರ ಈ ತಳಿ ಸಿಗತ್ತಾ? ಬೇರೆಯವ್ರ ಹತ್ರನು ಸಿಗುತ್ತೆ. ಎಲ್ಲಿಂದ ಕಸ್ಟಮರ್ಸ್ ಎಲ್ಲ ಬರ್ತಾರೆ ಸರ್? ಇವು ಅಕ್ಕಪಕ್ಕ ಎಷ್ಟ್ ಜನ ಇದಾರೆ ಅಲ್ಲೆಲ್ಲ ಬರ್ತಾರ. ಅಂದ್ರೆ ಮಾಂಸ ಟೇಸ್ಟ್ ಅನ್ನೋ ಕಾರಣಕ್ಕೆ ಇದನ್ನ ಬೈ ಮಾಡ್ತಾರ? ಹಾಗಾದ್ರೆ ಇದು ಇಡ ಹೊಡೆದಿದ್ರೇನೆ ತಗೊಳ್ಳೋದವ್ರು, ಇಲ್ಲ ಅಂದ್ರೆ ತಗೊಳ್ಳಲ್ಲ, ಬೀಜ ಇದ್ರೆ ತಗೊಳ್ಳಲ್ಲ. ನಿಮ್ಮವರು ಬೀಜ ಮರಿನೇ ಲೇಕ್ ಮಾಡೋದು ದೇವ್ರು ಮಾಡ್ಬೇಕಂದ್ರೆ, ಇವ್ರು ನಮ್ಮವ್ರು ಏನ್ ಮಾಡ್ತಾರೆ ಇಡ ಹೊಡೆದಿರೋದೇ ಬೇಕು. ಬೀಜ ಮರಿ ಅಂದ್ರೆ ಅವ್ರಿಗೆ ಉಚ್ಚೆ ವಾಸನೆ ಹೊಡಿತದೆ, ಇದ್ರಲ್ಲಿ ಚೊಂಗು ಇರುತ್ತೆ ಮಾಂಸದಲ್ಲಿ, ತಗೊಳ್ಳಲ್ಲ ಅವರು. ಸೊ ಇವರು ಅಂದ್ರೆ ಇದು ವ್ಯಾಪಾರಿ ಹೇಳ್ತಾ ಇರುವಂತದ್ದು, ಜೊತೆಗೆ ಸಾಕಷ್ಟು ಮರಿಗಳನ್ನ ಕೂಡ ಮಾರಿದೀವಿ ಅಂತ ಹೇಳ್ತಾ ಇರೋದು. ನೀವು ಗಮನಿಸ್ಬೋದು ಬೇರೆ ಕುರಿಗಿಂತ ಇದು ಡಿಫ್ರೆಂಟ್ ಆಗಿದೆ ಅಂದ್ರೆ ಮೇಕೆಗಿಂತ. ಸೊ ಗಮನಿಸ್ತಾ ಇರ್ಬೋದು ಇದರ ಮಾಂಸ ತುಂಬಾ ಟೇಸ್ಟಿ ಆಗಿರತ್ತಂತೆ. ಸೊ ಹಾಗಾಗಿ ಹೆಚ್ಚಿನ ಜನ ಲೈಕ್ ಮಾಡ್ತಾರಂತೆ. ಸುಮಾರು 600 ಈ ಒಂದು ಮೇಕೆಗಳನ್ನ ಮಾರಾಟ ಮಾಡಿದೀವಿ ಅನ್ನುವಂಥದ್ದನ್ನ ಕೂಡ ಇವರು ವ್ಯಾಪಾರಿಗಳು ಹೇಳ್ತಾ ಇರುವಂತದ್ದು. ವಿಡಿಯೋ ಜರ್ನಲಿಸ್ಟ್ ಮಹಾಂತೇಶ್ ಜೊತೆ ವೀಣಾ ಸಿದ್ದಾಪುರ್, ಕರ್ನಾಟಕ ಟಿವಿ, ಬೆಂಗಳೂರು.